ದೂತನಃ ಸುಗ್ರೀವದೇವಿಗೆ ಖ್ಯಾತನಃ ಮಹಾಶುಂಭದೈತ್ಯನ ಮೂತು ಕೈ ಹಿಡಿಯೆಂದು ಬಹು ಬಗೆಯಿಂದ ಬೋಧಿಸಿದ. ಸೇರಿದರು ನಿರ್ಜರರು ತಮ ತಮ್ಮೂರುಗಳ ಮೊದಲಂತೆ ಅಧಿಕರ ಕಾರಭಾರವು ನಡೆಯೇ ಬಹು ದಿವಸಕ್ಕೆ ಮತ್ತೊಂದು ಘೋರ ಕೆಲಸಾಯ್ತೇರು ಪೇಳ್ವೆನು ಮಾರಿ ಶುಂಭನಿಶುಂಭರೆಂಬರು ಆರಿಸಿದರೈ ದೇವತೆಗಳ ಪದವಿಗಳ ಕೇಳೆಂದ. ಶುಂಭನೆಂಬುವ ಹಿರಿಯನವನು ನಿಶುಂಭನೆಂಬವ ತಮ್ಮನಿವನೆ. ಶುಂಭನಿಗೆಯು ಪ್ರಧಾನಿ ಇವರ ಸುರರಿಗೆ ಅರಸುಗಳು ಎಂಬೆನೇನ್ಯಜ್ಞಗಳ ಭಾಗಗಳೆಂಬವೆಲ್ಲವ ಕೊಂಡರ ಮರರ ಮುಂಬರಿದು ಸದೆ ಬಡಿದರೈ ಅಡರಿದರು ಸ್ವರ್ಗಗಳ. ಸೂರ್ಯನೇ ತಾವಾಗಿ ರವಿ ಅಧಿಕಾರವನು ತಾವು ಕೊಂಡರ ಕೌಬೇರವನ್ನಿಯು ವರುಣ ಯಮ ವಾಯವ್ಯ ನಿರುತಿಗಳ ಆರರಲೀಹ ಮಹ ಅಧಿಕಾರಕ್ಕೆಯು ತಾವಾದರಿಂದ್ರನ ದಾರಿ ಹಚ್ಚಿಸಿ ಇಂದ್ರ ಪದದಲ್ಲಿ ಮೆರೆದರೈಯಂದ. ಎಲ್ಲರನ್ನು ಒದ್ದೊದ್ದು ಒರಗಿಸುತ್ತೆಲ್ಲವಕ್ಕೆ ತಾವಾಗೆ ದಿವಿಜರು ಎಲ್ಲ ಕೂಡಿಯ ಯೋಚಿಸಿ ಯಮಗೇನು ಬಂತೆಂದು ಪುಲ್ಲಲೋಚನ ಶಿವನ ಬಳಿ ಗಾವಲ್ಲಿ ಹೋದರೆ ಹರಿಯದಿರು ದೇವ್ಯಲ್ಲದಲ್ಲಿ ಸಾಯರು ಇವರು ಸತ್ಯಂದು ದಮರಗಣ. ಸಾವು ಇಲ್ಲವು ಇವರ ಗಭುಜ ದೇವನಲ್ಲಿಯೇ ತಪವ ಮಾಡಿ ಗಾವಿಲರು ಆದಿಂದ ಸಾಯದ ಪದವಿ ಪಡೆದಿಹರು. ಓವಿ ಕೇಳ್ನಂದೀಶ ಸ್ತ್ರೀಯ ಹೊರತಾವಿಗಡ ಬಲ ಸ್ತ್ರೀಯಪೇಕ್ಷಿಸುತ್ತೀವರವ ಧರಿಸಿಹರು ತಾವಿಗೆಂದು ದಮರಗಣ. ಅಂದು ಮಹಿಷಾಸುರನು ಪತ್ರವ ಹಿಂದು ಗಳಿಸಿಯೇ ಕೊಂದಳ ಸುರನ. ಇಂದು ಈ ದೈತ್ಯರನು ಕೊಲಲಿಕೆ ದೇವಿಯಲ್ಲದೊಡೆ ಮುಂದೆ ಆರಿಂದಾಗದಿದು ನಡೆ ಎಂದೆನುತ ಹಿಮಚಲಕ್ಕೆ ನಿರ್ಜರರಂದು ಬಂದರು ಕಂಡರೈ ಪರವೆನಿಪ ಪಾರ್ವತಿಯ. ಕೈ ಮುಗಿದು ದೇವತೆಗಳು ದೇವಿಗೆ ಮೈ ಮಣಿದು ನಿಂದಿರುತ ನಮೋ ನಮೋ ಹೈಮವತಿಯೇ ಶಾಂಭವಿಯ ಶಾಂತಾಯ ಶರ್ವಾಣಿ ಸುಮನಸರ ಮಹಾಭಯ ನಿವಾರಣಿ ಅಮಳ ಪೂರ್ಣ ಬ್ರಹ್ಮೆನತ ಹೃತ್ ಕಮಲವಾಸಿನಿ ನಮೋ ನಮೋ ಎಂತೆಂದು ದಮರಗಣ. ನಮೋ ನಮೋ ಪರಾಯೇ ಪರಾಂಬೆ ನಮೋ ನಮೋ ಶಿವೆ ದೇವಿ ದೈವೆ ನಮೋ ನಮೋ ರುದ್ರಾಯ ನಿತ್ಯಾನಂದೆ ನಿರ್ಮಾಯೇ ನಮೋ ನಮೋ ಕಾರುಣ್ಯ ಗುಣಿಯೇ ನಮೋ ನಮೋ ಶಂಕರಿ ಭವಾನಿ ನಮೋ ನಮೋ ಕಲ್ಯಾಣಿ ನಮೋ ನಮೋ ಎಂದು ದಮರಗಣ. ನಮೋ ನಮೋ ಜ್ಞಾನಾಯ ಜ್ಞಪ್ತಿಯೇ ನಮೋ ನಮೋ ಸುಜ್ಞಾನೆ ಸೂಕ್ಷ್ಮೆ ನಮೋ ನಮೋ ಆನಂದ
वन्दे स्वानन्दात्मे सुखरूपे नमो नमो निज शुद्ध चित्तवे नमो नमो महचित्प्रकाशळे नमो नमो कात्यायिनिये नमो यन्दुदमरगडा नमो नमो कृष्णाय गौरिये नमो नमो धूम्राय तेजसि नमो नमो महालक्ष्मिये सरस्वतीये स्वर्गाये नमो नमो भद्राय मङ्गले नमो नमो ईश्वरि सदात्मे नमो नमो वैष्णविये नमो नमो यन्दुदमरगणा नमो नमो महाविष्णुरूपे नमो नमो महाविष्णुमाये नमो नमो परब्रह्मे पूर्णब्रह्मे पूर्णाये नमो नमो नित्यात्मे निश्चले नमो नमो ओंकारि वैभवे नमो नमो लोकत्रये नमो यन्दुदमरगणा नमो नमो योगाङ्गरूपिणि नमो नमो वेदाङ्गव्यापिनि नमो नमो चिद्बिन्दु चिदाभासि चिच्चाये नमो नमो सत्बुद्धिनीने नमो नमो दुर्बुद्धिनीने नमो नमो गणपतिये नमो नमो यन्दुदमरगणा नमो नमो मधुकैटभार्ये नमो नमो महिषारिशौर्ये नमो नमो कापालिये कालरात्रि महारात्रि नमो नमो रक्ताक्षिरौद्रिये नमो नमो ज्वालाय ज्वालिने नमो नमो ज्वालामुखिये नमो यन्दुदमरगणा नित्यवीणे विनोदे विस्मये नित्यागम निगम सञ्चरे नित्य निर्गुणे नित्य निश्चले निज निर्विकारे नित्य सर्वके साक्षि केवल नित्य मङ्गले निगम गोचरे नित्य वस्तु नमोस्तु नमो नमो यन्दुदमरगणा नमो नमो लज्जिष्णुरूपे नमो नमो धातृस्वरूपे नमो नमो मातृस्वरूपे भ्रातृस्वरूपे नमो नमो भ्रान्तिस्वरूपे नमो नमो कान्तिस्वरूपे नमो नमो गिरिरूपे नमो नमो यन्दुदमरगणा नमो नमो शान्तिस्वरूपे नमो नमो दान्तिस्वरूपे नमो नमो अखिलस्वरूपे आवरणरूपे नमो नमो चित्तस्वरूपे नमो नमो दत्तस्वरूपे नमो नमो स्मृतिरूपे नमो नमो यन्दुदमरगणा नमो नमो शक्तिस्वरूपे नमो नमो युक्तिस्वरूपे नमो नमो मुक्तिस्वरूपे मूलस्वरूपे नमो नमो अधिष्ठानरूपे नमो नमो अचलस्वरूपे नमो नमो धृतिरूपे नमो नमो यन्दुदमरगणा नमो नमो जातिस्वरूपे नमो नमो नीतिस्वरूपे नमो नमो ईशणस्वरूपे इन्द्रियगणरूपे नमो नमो अव्यक्तरूपे नमो नमो अगम्यरूपे नमो नमो दयरूपे नमो नमो यन्दुदमरगणा
स्वरूपे नमो नमो नृत्य स्वरूपे नाद स्वरूपे नमो नमो भूत स्वरूपे नमो नमो ख्यात स्वरूपे नमो नमो मृत रूपे नमो नमो ಎಂದುದಮರಗಣ विश्वरूपळे नमो नमो महाविश्वधारळे नमो नमो महाविश्वसूत्रळे नमो नमो महाविश्वचेष्टितळे अश्वगज शुनि पशु स्वरूपळे कस्वरवु तृण क्रिमि स्वरूपळे विश्वनामळे नमो नमो ಎಂತೆಂದುದಮರಗಣ ದಿವಿಜರು ದೇವಿ ಸ್ತುತಿಯೋರಂತೆ ಮಾಡಲಿಕ್ಕಾಗ ಪಾರ್ವತಿ ಎಂತು ಕಣ್ಣನು ತೆರೆದು ನೋಡಿದಳಾಗ ನಿರ್ಜರರ ಬಂತು ನಿಮಗೇಕೆ ಬಂದಿರಿ ಅಂತೂ ಎಲ್ಲವ ಹೇಳಿದೆನೆ ಕೈಯಂತೂ ಮುಗಿಯುತ್ತ ತೆಗೆದರೈ ತಮ್ಮಯ ಪುರಾಣಗಳ ದೇವಿ ಕೇಳ್ ಮಹಿಷಾಸುರನ ಬಲು ಹಾವಡಿಯುವುದು ಹಾಗೆ ಮಹಿಷನ ದೇವಿ ಕೊಂದೆಯು ರಕ್ಷಿಸಿದೆ ಎಮ್ಮವನು ಹಿಂದಕ್ಕೆ ಆ ವಿಪತ್ತಂದದಲ್ಲಿ ಬಂದಿದೆ ದೇವಿ ರಕ್ಷಿಸಬೇಕು ಎಮ್ಮಯ ನಾವು ಹೋದವು ದೇವಿಗೆ ಪರಾಕೆಂದುದಮರಗಣ ಧನುಜರೊಳಗರಸುಗಳು ಕೇವಲ ಘನ ಸಮರ್ಥರು ಶುಂಭ ನಿಶುಂಭೆ ನಿಪನಾಮವನುಳ್ಳ ಕಡು ನಿಷ್ಕರುಣಿ ಕರ್ಪುರರು ತನಗೆ ಅಡರಿದರು ಸ್ವರ್ಗವನಿನಿತು ದಿವಿಜರನೆಲ್ಲ ಸದೆ ಬಡಿದಿನಿತು ಸ್ಥಳಗಳ ಕೊಂಡು ಅಟ್ಟಿದರೆಂದುದಮರಗಣ ರವಿಯು ಈವನ್ಹಿರಿ ಕೌಬೇರ ಚಂದ್ರನ ಈ ಯಮನ ಈ ವಾರುಣಿಯ ಈ ನಿರುತಿ ಈ ವಾಯುವ್ಯರೆಂಬವರ ಸೇರಿಸಿಯೇ ಅಡವಿಗಳ ಇವರಧಿಕಾರಕ್ಕೆಯುತವಾದರಿಂದ್ರನ ಚಾರು ಸಿಂಹಾಸನವ ಸೇರಿದರೆಂದುದಮರಗಣ ವಾಹನಗಳ ಕೊಂಡರೆಮ್ಮಯ ಮೋಹದಾಯುಧ ಕೊಂಡರೈ ಮತ್ತೀಹ ಕಾಮಧೇನು ಕಲ್ಪ ವೃಕ್ಷ ಮೊದಲಾಗಿ ಊಹಿಸಲ್ಕಿದ್ದಂತೆ ಹೋದವು ಸಾಹಸುಡಿಗೆಯೇ ಬಂದೆವಾವೇಳಿ ಹವಧಿ ನೀ ಸೀಳು ದೈತ್ಯರನೆಂದುದಮರಗಣ ಎಂದೆನಲು ನಿರ್ಜರರಿಗೆ ಯುಕ್ತಾನಂದು ಅಭಯವನಿತ್ತು ಪಾರ್ವತಿ ಇಂದು ಈ ಹಿಮಚಲದೊಳಿರಿ ಎಂದೆನುತ ದೇವತೆಗಳ ಅಂದು ಸಾಗಿಸಿ ಮೋಹನದ ರೂಪಿಂದೆ ಕೂಡಲಿಕ್ಕಾಗ ಸೌಂದರ ಒಂದು ಹೊಳೆದುದು ದಶೆ ದಶೆಗೆ ಎಲೆ ಕೇಳು ಶೌನಕನೇ ಸಮಯದಲ್ಲಿ ಚಂಡಮುಂಡರು ದೋಷಿ ಶುಂಭ ನಿಶುಂಭ ಭೃತ್ಯರು ದೇಶವನ್ನು ತಿರುಗುತ್ತಲ ಬಹುಬೇಟೆ ಮಾರ್ಗದಲ್ಲಿ ಆಸರಿಸಿದರು ಹಿಮಚಲವ ಜಗದೀಶಳಹ ಪಾರ್ವತಿಯ ಕಂಡರು ಏಸು ಸೌಂದರವೆನುತ ಬೆರಗಾಗಿರ್ದರವರೆಂದು ಕಂಡು ಸುಮ್ಮನೆ ತಿರುಗಿದರು ಪ್ರಚಂಡ ದೈವದಿ ಮಾತನಾಡದೆ ಹೆಂಡತಿಯ ಮಾಡಬೇಕು ಈಕೆಯನೆಂದು ಶುಂಭನಿಗೆ ಖಂಡಿತಿದು ಮಾತೆಂದೆನುತಲ ಚಂಡಮುಂಡರು ಮಾತನಾಡಿಯೇ ಕೊಂಡು ತಮ್ಮಯ ಸ್ಥಳಕ್ಕೆ
ನಡೆದಿರುತ್ತಿರ್ತರವರಂದು. ಬಂದು ಶುಂಭನ ಬಳಿಗೆ ತಾವೀಗೆಂದನೈವರ ಚಂಡನವರುಳು ಇಂದಿನ ಬೇಟೆಯಲ್ಲಿ ನಾವು ಬಹುದೇಶ ತಿರುಗುತ್ತಾ ಒಂದು ಚಿತ್ರವ ಕಂಡೆವದನೇನೆಂದು ಹೇಳ್ವೆವು. ಹಿಮಚಲದ ಬಳಿ ಇಂದು ಕುಳಿತಿಹಳೊಬ್ಬ ಸ್ತ್ರೀಯಳ ಮೋಹ ರೂಪದಲ್ಲಿ. ಎಲೆಯ ರಸ ಕೇಳ್ತ್ರಿ ಜಗದೊಳಗೆಯು ಹೊಳೆವ ನಾನಾ ರತ್ನವೆಮ್ಮಯ ನಿಳಯದೊಳಗಿವೆ ಶ್ರೀರತ್ನವದೊಂದು ಹೊರತಾಗಿ. ತಿಳಿಯ ಆನೆಯೊಳೈರವತವದು ಬೆಳಗುವುದು ಗಜರತ್ನ ಶ್ರೀವಶ್ವರಿ ಹೊಳೆವುದದು ಉಚ್ಚೈಶ್ರವ ಸುಹಯ ರತ್ನವದು ಎಂದ. ಮರಗಳುಳುವರ ಪಾರಿಜಾತವು ಗುರುತರದ ರತ್ನವದು ಮಣಿಗಣ ದಿರವಿನಲಿ ಚಿಂತಾಮಣಿಯು ಮಣಿರತ್ನ ಕಮಲದೊಳು. ಶರಧಿಪನ ಕರ ಪದ್ಮತಾನದು ಮೆರೆವ ಪಂಕಜ ರತ್ನ ಪುಷ್ಪಕ ದಿರವಿನಲಿ ಕೌಬೇರ ಪುಷ್ಪಕ ರತ್ನವದು ಎಂದ. ಚಂದನದಿ ಕಮಲ ಜನಮಣಿಮಯ ಚಂದನವು ಚಂದನದ ರತ್ನವು ಮುಂದೆ ವರುಣನ ಛತ್ರ ಛತ್ರಂಗಳುಳು ರತ್ನವದು. ಇಂದು ನಾನಾ ಬಗೆಯ ರತ್ನವು ಹೊಂದಿಯಮ್ಮಯ ಗೃಹದೊಳಿಹವು ಒಂದು ತಾನದು ಸ್ತ್ರೀಯ ರತ್ನವದಿಲ್ಲವೇ ಮಗೆಂದ. ಚಂಡನು ನುಡಿಯೇ ಶುಂಭನು ಅಂತೆಲ್ಲವನು ಕೇಳಿ ಖರೆ ಖರೆಯಂತು ಯೋಚನೆ ಇದಕ್ಕೆ ಮಹದೂತನನು ಮೊದಲಟ್ಟಿ. ಅಂತೂ ತಿಳಿಯಲಿ ಬೇಕು ಬಾರದಿರಂತು ಹಿಡಿತರಬೇಕಿದುವೆ ನೀನೆಂತೆನುತ ಸುಗ್ರೀವನೆಂಬ ನಿಶಾಚರನ ಕರೆದ. ಸುಗ್ರೀವ ಹೋಗ ನಾರಿ ಬಳಿಗೆಯು ಹೇಳು ಸರ್ವವು ಸೇರುತ್ತಿದೆ ನಿನಗೀಗ ನಾನಾ ಪದವು ಮೊದಲಾಗಿ. ವೀರ ತ್ರೈಲೋಕನ ಸುಶುಂಭನು ದಾರ ವಿಕ್ರಮನನ್ನು ಕೈ ಹಿಡಿ ಮೀರಬೇಡೆಂತೆಂದೊಡಂಬಡಿ ಸೆಂದನ ಸುರೇಂದ್ರ. ಬಗೆ ಬಗೆಯ ಯುಕುತಿಯ ಹೇಳು ಕಡೆಯಲಿ ಮುಂದಲೆಯ ಹಿಡಿದಾಳಿಕಾರನು ಒಯ್ಯನೆಂದಿ ತೆರದ ಬುದ್ಧಿಗಳ. ಹೇಳಿ ಕರೆತಾರೆಂದೆ ನಲಿಕವ ಕಾಲ ಮೇಲೆಯು ಬಿದ್ದು ಪೈಣವ ತಾಳಿ ನಡೆದನು ಹಿಮಚಲಕ್ಕೆ ಪರದೇವಿಯನು ಕಂಡ. ಪರದೇವಿ ಸೌಂದರವಾಡಲಿಕ್ಕೆ ವಶವಲ್ಲ ಜಗವನು ಹೂಡಿದಾಕೆಯೋ ಹರಿಹರರ ಹುಟ್ಟಿಸಿದ ಪರದೈವ್ಯೋ. ಆಡುವೆನು ಮಾತೆರಡನೀಕೆ ನಾಡುವಳು ಏನ್ ಕಾಂಬೆನದನೆನು ತಾಡಿದನು ಮಾತುಗಳ ಪರಮೇಶ್ವರಿಗೆ ಕೇಳೆಂದ. ಒಬ್ಬಳೆ ಘೋರವನದೊಳಗಿರುವೆ ನಿನಗೆಯು ಆರು ಪುರುಷನು ನಿರ್ಮನುಷ್ಯರ ಸ್ಥಳದ ಆಶ್ರಯದಿ. ಸೇರುವರೆ ಮೃಗದಂತಿ ಸಿಂಹ ಚಮೂರು ಶರಭದ ಹಾವಳಿರುತ್ತಿದೆ ನಾರಿ ಮಾತಾಡೆನಲು ಕಣ್ಣೆರೆದಳು ಹಿಮಂತ ಸುತೆ. ಎಮ್ಮಯ ಗೊಡವೆ ಎಮ್ಮನು ಯಾಕೆ ಮಾತಾಡಿಸುವದೈ ನಿನಗೇಕೆ ಎಮ್ಮಯ ಮಾತು
ಅಡವಿಯ ಮನುಜರಾವಿಹೆವೋ ಸಾಕು ನಡೆ ನೀ ಹೋಗೆನಲು ಜಗದೇಕನಾಥಳ ಕೂಡ ಮಾತು ವಿವೇಕದಿಂದಾಡಿದನು ಕಳದು ತೆನಿಪ ಸುಗ್ರೀವ ಒಪ್ಪಳಿಹೆಯಂದಾನುದಯದಲು ಬೆಪ್ಪಳಿಸುವಿ ಘೋರವನದೊಳಗೊಬ್ಬರಿಲ್ಲದ ಸ್ಥಳದಿ ನೀನಿರುತ್ತಿದ್ದ ಕಾರಣದಿ ಕರ್ಪೂರರು ತಿರುಗುವರು ಬಹುಮೃಗದಪ್ಪರವು ಕೇಳಿಸುತ್ತಲಿದೆ ಮತ್ತೊಬ್ಬರಿಲ್ಲವು ಎಂದು ಕೇಳಿದೊಡೆ ದೋಷವೇನೆಂದ ದೇವಿ ನುಡಿದಳು ಶುಂಭದೂತಗೆ ಕೋವಿಯಮ್ಮಯ ಮೇಲೆ ಮಹದಯ ಕೇವಲವು ನಿನಗಿದ್ದ ಬಳಿಕಲಿ ಈಗ ಮೌನದಲ್ಲಿ ನಾವಿಹುದು ನಿತ್ಯಲ್ಲ ಎನಗೆಯು ದೇವಿ ಎಂಬರು ಪುರುಷರುಗಳೇ ಈವರೆಗೆಯೂ ಇಲ್ಲ ಕೇಳೆಂದಳು ಸರೋಜಮುಖಿ ನಾನಿರುವೆ ನನಗೆಯು ಪೂರ್ವಿ ಜನಗಳ ಸಂಗವಿಲ್ಲವು ಸರ್ವಕಾಲದಲ್ಲಿ ಹೆನು ಈ ಪರ್ವತದ ಸೀಮೆಯಲ್ಲಿ ಈವ ಕರ್ಪೂರೇನು ಮಾಡುವರು ತೋರ್ವ ಮೃಗಗಳಲ್ಲೇನಹುದು ಜಗತೋರ್ವ ಪುರುಷನ ಆಜ್ಞೆ ಸರ್ವಕ್ಕೆ ಎಂದಳಂಬುಜಾಕ್ಷಿ ದೇವಿ ಕೇಳ್ ಶುಂಭಾನಿ ಶುಂಭರು ಈವಗಂ ತ್ರೈಲೋಕಕರಸರು ಭಾವಿಸಲಿಕಾದೂತನ ಸುಗ್ರೀವನಾಮೆನಗೆ ಸಾವಿರಾನನ ಶೇಷನಿಗೆ ಈ ದೇವ ಶುಂಭನ ಶೌರ್ಯ ತೀರದು ಓವಿ ಹೊಗಳಲು ಹೇಳ್ವೆನವನ ಪರಾಕ್ರಮವನೆಂದ ಯಜ್ಞದಾಹುತಿಗಳನ್ನು ಕೊಂಡನು ಭಗ್ನ ಮಾಡಿದ ದೇವತೆಗಳ ಸರ್ವಜ್ಞನಾದ ಸಮಸ್ತ ಲೋಕಗಳಿಗೆ ಅರಸಾಗಿ ಮಗ್ನರಾಗುತ್ತ ದುಃಖದಲ್ಲಿ ಸುರರತ್ನ ತದವಾಸಾದ ಶುಂಭನ ಆಜ್ಞೆಯಿಂದಲೇ ನಡೆಯುವುದಿದು ಜಗವೆಲ್ಲ ಕೇಳೆಂದ ರವಿಯು ತಾನಾಗಿಯೇ ಬೆಳಗುವ ಪವನನೇ ತಾನಾಗಿ ವಿಹರಿಪ ಭುವನದೊಳು ತಾನಗ್ನಿಯಾಗಿಯೇ ಪ್ರಜ್ವಲಿಪ ಜಗದೀ ಶಿವನು ಧರಿಸಿಹ ಚಂದ್ರನಾಗಿಯೇ ಕವಕವಿಪ ಸುಧೆ ತೇಜದಿಂದಲೇ ನವಗ್ರಹವು ತಾನಾಗಿ ನಡೆಸುವ ಜಗವನಿದನೆಂದ ಎಲ್ಲರಧಿಕಾರವನು ಕೊಳ್ಳುತ್ತಲೆಲ್ಲ ಕೆಯುತ್ತಾನಾಗಿ ಸ್ವರ್ಗದ ವಲ್ಲಭನ ಕೆಳನೂಕಿ ಸ್ವರ್ಗಾಧಿಪನು ತಾನೆನಿಸಿ ಎಲ್ಲರ ಕರ್ಮೆಲ್ಲ ನಡೆಸಲಿಕ್ಕೆಲ್ಲರ ವೈಭವವು ಸೇರಿತು ಸೊಲ್ಲಿಸಲಿ ನಾನೇನು ಶುಂಭನ ಸಂಪದವನೆಂದ ಮೂರು ಲೋಕದೊಳಿರ್ತ ರತ್ನಗಳ್ ತಾವು ಸೇರಿಹವು ಎಮ್ಮಲಿ ಇಂದ್ರನ ತೋರ ಗಜ ವೈರಾವತವು ಗಜರತ್ನವರಿಯಲಿಕೆ ಕ್ಷೀರ ಶರಧಿಯೊಳುದ್ಭವಿಸಿದ ವಾರುಣಿಯು ಉಚ್ಛೈಶ್ರವಶ್ವವು ದಾರುಣದ ಹಯರತ್ನವದು ಕೇಳೆಂದ ಸುಗ್ರೀವ ಮಾಲಿಕೆಯೊಳ ವರುಣನಬ್ಜ ಮಾಲಿಕೆಯು ಅದು ರತ್ನ ಭ್ರಾತರ ಜಾಲದೊಳಗೆ ನಿಶುಂಭನೆಂಬ ತಮ್ಮನವರತ್ನ ಬಾಳ ಆಯುಧಗಳೊಳು ಇಂದ್ರನ ಲೋಲ ವಜ್ರಾಯುಧವು ರತ್ನವು ಲೋಲಲೋಚನೆ ಕೇಳು ಬಹುರತ್ನಗಳು ನೀನೆಂದ
ಇದರಲೇನು ಇತ್ತ ರತ್ನವೆಮ್ಮಲಿ ತಾನು ಇವೆ ಗಂಧರ್ವ ಮೊದಲಾದುರಗರೆಂಬರಲಿ ಏನಿಕೇನಿತು ರತ್ನವೆಲ್ಲವನು ಮಾನವಿಲ್ಲದೆ ಎಮ್ಮ ಸೇರಿವೆ ನೀನು ಶ್ರೀರತ್ನವದು ನೀನೊಂದಿಲ್ಲವೆ ಮಗೆಂದ ಕೇಳು ನೀನೆಲೆ ದೇವಿ ಶುಂಭಗೆ ಬಾಳ ರತ್ನವು ದೊರಕಿರುವವು ಮೇಲು ರತ್ನವು ನೀ ದೊರಕಿದೆಯು ಆದಡೆಯು ಮೇಲೆ ಸರ್ವೈಶ್ವರ್ಯ ನಿನ್ನದು ಹೇಳಲೇ ನಾ ನಿನ್ನ ಭಾಗ್ಯವ ಸಾಲು ಸಾಲಿನ ಛತ್ರ ನಿನಗಿಡದಿಹವು ಕೇಳೆಂದ ಶುಂಭನ ಕೈ ಹಿಡಿಯಲೈಸಿರಿ ತುಂಬುವುದು ನಿನಗೀಗ ಯೋಚನೆಗಿಂಬುಗೊಡಬೇಡ್ಮನವ ಪೈಣಕ್ಕೆ ಶೀಘ್ರ ಸಿದ್ಧಾಗು ಹಂಬಲಿಹ ನಿನ್ನಲ್ಲಿ ಶುಂಭನು ಕೊಂಬುವುದು ನಿನಗವಗೆ ಕ್ಷೀರವೆಂಬಲಿ ಸಕ್ಕರೆಯು ಬೆರೆಸಿದ ತೆರದಿ ಕೇಳೆಂದ ಕರೆತಾರೆಂದು ಎನ್ನನು ರಾಗದಿಂದಲಿ ಕಳುಹಿದನು ನಾನೀಗ ಸೇವಕ ನಿನಗೆ ನಾ ಮಧ್ಯಸ್ಥ ನಿನಗೆನಲು ಯೋಗಿಗಳ ದಾತಾರಿನ ಸುನಗುತ್ತಾಗಳುತ್ತರ ಕೊಟ್ಟಳೆ ದೂತನಾಗಿರುವ ಸುಗ್ರೀವನಿಗೆ ಕೇಳೆಂದು ಪರದೇವಿ ಸತ್ಯ ನೀನಾಡಿದುದು ಇಂತು ಮಿಥ್ಯವಲ್ಲವು ಮೂರು ಲೋಕಕ್ಕೆ ಕರ್ತೃವಾಗಿಹ ಶುಂಭ ನಿಶುಂಭರಿಗೆ ಎದುರಿಲ್ಲ ಮತ್ತೆ ನಾನೇನ್ ಹೇಳಲೆ ನಗೆಯು ಹತ್ತಿಹುದು ಪ್ರಾರಬ್ಧವದನನು ಕಿತ್ತು ಹಾಕಲು ಬಾರದಾಗಿದೆ ಎಂದಳಾದೇವಿ ಕೊಂಡೆನು ಅಲ್ಪ ಬುದ್ಧಿಂ ದಾಡಲೇನದನ ಪ್ರತಿಜ್ಞೆಯ ಕೂಡಿ ನಿನ್ನೊಳು ಬಂದೆನಾದುಡೆಯನ್ನ ಶಪಥಕ್ಕೆ ಕೂಡುತಿಹುದ ಧೃತವು ಶುಂಭನ ಕೂಡಿ ಸುಖಿ ಪಡೆದರಿಗೆ ನಾನಾಡಲೇನ ದೃಷ್ಟಹೀನೆಯು ಎಂದಳಾದೇವಿ ಜಯಿಸುವನಾವರಣದಲ್ಲಿ ಇನ್ನು ಆತನೆ ಭರ್ತೃವೆಂತೆಂದಿನ್ನು ಮಾಡಿದ ಶಪಥಕೆಯು ಈವರೆಗೆ ರಣದಲ್ಲಿ ಎನ್ನ ಜಯಿಸಿದರಾರು ಇಲ್ಲವು ಇನ್ನು ಏನ ದೃಷ್ಟ ಶುಂಭನು ನನ್ನ ಜೈಪನು ಜಯಿಸನೋ ಎನ್ನೆಂದಳಾದೇವಿ ಪಡೆದಿರ್ತಡೆ ಶುಂಭತಿರಣದಿ ಜಯಸುವನು ಎನ್ನನು ಪತಿಯರಾದಿಲ್ಲದಡೆ ದೀನದಕ್ಕೇನು ಮಾಡುವೆಯೋ ಗತಿಯು ಎನಗೆ ತಂತೆಯಾಹುದು ಹಿತನು ನೀನನು ಮಾನವಿಲ್ಲವು ಅತಿ ಬೇಗದಿ ನೀ ತೆರಳು ಕೇಳೆಂದಳಾದೇವಿ ಶುಂಭಾನಿ ಶುಂಭರರೊಡನೆ ಕೂಡಿಯ ಶೀಘ್ರ ಕರೆತ ಕಡೆಗೆ ಮದುವೆಯ ಮಾಡು ಶುಂಭಂಗೆನಗೆ ಎಂದೆನಲು ನುಡಿದನವನ ಸುಕೋಪದಿಂದಲಿ ಒಡೆಯ ತ್ರೈಲೋಕರ ಸುಶುಂಭನು ಕಡು ಶೌರ್ಯನಿ ಶುಂಭರಾರೆಂದರಿಯಲಾಯಂದ ಗೆದ್ದರಸುಗಳು ತಾವಿಲ್ಲಿ ನಿನ್ನೀ ಮಾತಿಗೆಯು ನಡೆದೆಲ್ಲರೂ ತಾವು ಬಹರೆ ನೀ ಕುಳಿತಿರ್ತ ಸ್ಥಳಕ್ಕಾಗಿ ಸುಳ್ಳು ಮಾತುಗಳೇನು ಶುಂಭನು ಎಲ್ಲಿ ನೀನು ಎಲ್ಲಿ ನಿನಗವಗೆಲ್ಲಿ ಅಲ್ಲ
ಯುದ್ಧ ಅದು ನಗೆಯಲ್ಲವೇ ಎಂದ. ಸರ್ವದಿವಿಜರ ಜಯಸಿ ದಿವನುಳು ಓರ್ವಳೆ ನೀ ಕಾದುವೆಯು. ಜಗಕೋರ್ವ ಪುರುಷನು ಶುಂಭನೆದುರಿಗೆ ನಿಲ್ಲುವಿಯೊಧಿಟದಿ. ಚಾರ್ವಕದ ಬುದ್ಧಿಯನು ಬಿಡು ಬಿಡು ಸರ್ವವೆಲ್ಲವೂ ನಿನ್ನದದೆ. ನೀ ಗರ್ವ ಮಾಡಲು ಮುಂದೆಲೆಯ ಹಿಡಿದೊಯ್ವರೆಂತೆಂದ. ಮಾನವನು ಕಳಕೊಂಡು ಬರುವುದಿದೇನು ಬುದ್ಧೆಂದೆನಲು. ದೇವಿಯು ತಾನು ನುಡಿದಳು ಪ್ರಾರಬ್ಧ ಕದಾ ಕಾರಲೇನಹುದು. ನೀನು ಶುಂಭನಿ ಶುಂಭರನು ಮಾನೇನು ಇಲ್ಲದೆ ಕರೆದು ತರ ಹೋಗೇನು ಮಾಡ್ವೆ. ಇದೊಂದೇ ಮಾತೆ ಮಗೆಂದಳಾ ದೇವಿ. ನಡೆದ ದೂತನು ಮಾತಿಗೆಯು ಒಡಂಬಡದ ದೇವಿಯ ಲಕ್ಷಣವನರಿದೊಡನೆ ಶಾಂಭವಿ ಹಾದಿ ನೋಡಿದಳಾಗಳ ಸುರರನು. ಕೆಡಹುವೆನು ಶುಂಭನನು ಈ ಕ್ಷಣ ಬಿಡಿಸುವೆನು ನಿರ್ಜರರ ಚಿಂತೆಂದಡಿಗಡಿಗೆ. ನೆನೆದಳು ಚಿದಾನಂದಾತ್ಮ ಗುರುವರನ. इति श्रीमत्परमहंस परिव्राजकाचार्य श्रीचिदानन्द गुरुवर्य चरण पद्मद्विरेफ श्रीचिदानन्दावधूत विरचित पार्वती महात्म्ययोळ् दूत संवादो नाम दशमोऽध्यायः सम्पूर्णम्।